ಆದರೆ ಇವತ್ತಿಗೆ ಆ ಎಲ್ಲ ಸಂಶಯವನ್ನು ಕೂಡ ಪಕ್ಕಕ್ಕೆ ಇಟ್ಟು
ಕೋಆಪರೇಟಿವ್ ಬ್ಯಾಂಕ್ಸ್ಗಳು ಅವರು ಮಾಡ್ತಾ ಇರ್ತಕ್ಕಂಥ ಶ್ರದ್ಧೆಯ ಕೆಲಸದಿಂದ ಇವತ್ತಿಗೂ ಕೂಡ ಬೆಳೀತಾ ಇರ್ತಕ್ಕಂಥದ್ದು ಅವರೆಷ್ಟು ವಿಶ್ವಾಸದಿಂದ ಹೇಳಿದರು, ಇನ್ನು 2020ಕ್ಕೆ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ದೇಶ ಆಗುತ್ತೆ ಅಂತ ಎಲ್ಲರೂ ಕೂಡ ಕನಸು ಕಾಣ್ತಾ ಇದೆ. ಬೈ 2020 ವೆರಿ ಗಾಟ್ ಬಿಕಮ್ ಡೆವಲಪ್ಡ್ ಕಂಟ್ರಿ ಅಂತ. ಅದಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನಂತಂದರೆ, ಇವತ್ತಿರ್ತಕ್ಕಂಥ 500 ಕೋಟಿ ಡೆಪಾಸಿಟನ್ನ 1,000 ಕೋಟಿಗೆ ಏರಿಸ್ಕೊಳ್ತೇವೆ ಅಂತ. ಆ ಒಂದು ದೃಷ್ಟಿಯಿಂದ ನಮ್ಮ ಜನಗಳಲ್ಲಿರ್ತಕ್ಕಂಥ ದುಡ್ಡನ್ನು ದುಂದು ವೆಚ್ಚ ಮಾಡದಾಗೆ, ಅವ್ರಿಗೆ ವಿಶ್ವಾಸ ಬರೋ ಹಾಗೆ ಮಾಡಿ, ಡೆಪಾಸಿಟ್ ಮಾಡಿಸಿ ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗಲಿ ಮಾತ್ರ ಡ್ರಾ ಮಾಡ್ಕೊಳ್ಳೋ ಅವಕಾಶವನ್ನು ಕೊಟ್ಟದ್ದು. ಆದರೆ ದೇಶದ ಆರ್ಥಿಕ ಸ್ಥಿತಿ, ಅವರ ಮನೆಯ ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸಾಲದ ಬಗ್ಗೆ ಹೇಳ್ತಾ ಇದ್ದೆ, ಸಾಲವನ್ನು ಕೊಂಬಾಗ ಹಾಲೋಗನು ಬಂತು, ಸಾಲಿಗನು ಬಂದು ಸಾಲವನ್ನು ಕೇಳುವಾಗ ಇಬ್ಬದಿಗೆ ಕೀಲು ಮುರಿದಂತೆ ಸರಿಯಬೇಕು ಅಂತ. ಸಾಲ ತೆಗೆದುಕೊಳ್ಬೇಕಾದಾಗ ಇರ್ತಕ್ಕಂಥ ಆಸಕ್ತಿ ಕೊಡಬೇಕಾದಾಗ ಇರೋದಿಲ್ಲ ಅಂತ. ಅದಕ್ಕೆ ಹೇಳ್ತಾ ಇದ್ದೆ, ಒಮ್ಮೆ ಯಾರು ಸಾಲ ತೆಗೆದುಕೊಳ್ಳೋ ತಪ್ಪಲ್ಲ, ತೆಗೆದುಕೊಂಡ ನಂತರ ಬರೀ ತುಪ್ಪ ತಿನ್ನೋಕರ ತುಪ್ಪವನ್ನು ಜನರೇಟ್ ಮಾಡಿ ಉತ್ಪಾದನೆ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾ, ಸಾಲವನ್ನು ಯಾವುದಕ್ಕೆ ತೆಗೆದುಕೊಳ್ಬೇಕು ಅಂತ ಸ್ವಲ್ಪ ಇನ್ನೂ ಒಂದಿಷ್ಟು ವಿವೇಕ ಇರಬೇಕು ಅಂತ. ಒಂದು ಕತೆ ಹೇಳ್ತಾ ನೋಡಿ, ಎರಡನೇ ಮದುವೆ ಆಗ್ಲಿಕ್ಕೆ ಹೋಗಿ, ಯಾರು ವೆಂಕಟೇಶ್ವರ, ಪದ್ಮಾವತಿನ ಮದುವೆ ಆಗಲಿಕ್ಕೆ, ಎರಡನೇ ಮದುವೆ ಆಗಲಿಕ್ಕೆ ಲಕ್ಷ್ಮಿ ಹೆಂಡತಿ ಪಕ್ಕ ಇಲ್ಲ ಅಂದ್ಬಿಟ್ಟು ಸಾಲ ಮಾಡ್ತಾನೆ. ಇವತ್ತೂ ಪ್ರಿನ್ಸಿಪಲ್ ಅಮೌಂಟ್ ಕಟ್ಟಲಿಕ್ಕೆ ಆಗಿಲ್ಲ ಅಂತೆ. ನಾವು ಭಕ್ತರುಗಳೆಲ್ಲ ಕೊಟ್ಟಂಥ ದುಡ್ಡು ಇವತ್ತೂ ಬರೀ ಇಂಟ್ರೆಸ್ಟ್ ಕಟ್ತಾ ಇಲ್ಲ ಅಂತೆ. ಅದು ಎಲ್ಲಿವರೆಗೂ ಅಂತಂದ್ರೆ ಕಲಿಯುಗದ ಅಂತಂದ್ರೆ ಬರೀ ಇಂಟ್ರೆಸ್ಟ್ ಕಟ್ಟಿಗೆ ಮಾತ್ರ ಸಾಧ್ಯ ಆಗುತ್ತೆ ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಆಗೇ ಬಿಡುತ್ತೆ. ನಾವುಗಳು ಅಥವಾ ನೀವುಗಳು ಮಾಡ್ತಕ್ಕಂಥ ಸಾಲ ಅದನ್ನು ಆವಾಗ ಕಟ್ಟುವಷ್ಟು ಶಕ್ತಿ ಮತ್ತು ಶ್ರದ್ಧೆ ಮತ್ತು ನಮ್ಮ ದುಡಿಮೆಗಳಿಗೆ ನಂಬಿಕೆ ಇದ್ದರೆ ಮಾತ್ರ ಸಾಲ ಮಾಡಬೇಕು. ಇಲ್ಲ ಅಂತಂದರೆ ನಾವು ಜನರ ಕೈಯಲ್ಲಿ ಬಯಸ್ಕೊಳ್ಳೋ ರೀತಿಯಲ್ಲಿ ಸಾಲವನ್ನು ಮಾಡಲಿಕ್ಕೆ ನಾವು ಹೋಗಬಾರ್ದು. ಕೇಳಿ ಕೇಳಿ ಲಕ್ಷ್ಮೀ ಶ್ರೀರ ಸಮುದ್ರ ಆಗುತ್ತಾನೆ, ಸಮುದ್ರದ ಅಲೆಗಳೇ ಆಗಿದೆ ಅಂತ ಗೊತ್ತಿದೆ. ಲಕ್ಷ್ಮಿ ಒಂದು ಕಡೆ ಉಳಿಯೋದಿಲ್ಲ, ದುಡ್ಡು ಬಂದ ಸಂದರ್ಭದಲ್ಲಿ ಅದನ್ನು ವಿವೇಕಯುತವಾಗಿ ಯಾರು ಬಳಸಿ ಎಲ್ಲಿಡಬೇಕು ಯಾವ ರೀತಿ ಇರಬೇಕು ಇಟ್ಟದ್ದೇ ಆದರೆ ಬಹುಶಃ ಅದು ಸರಿಯಾದ ರೀತಿಯಲ್ಲಿ ವಾಪಸ್ಸು ನಮಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಹೇಳ್ತಾರೆ ಎಡಗಡೆ ಇರ್ತಕ್ಕಂಥ ಜೇಬು ಅಂತ. ಲಕ್ಷ್ಮಿ ಈ ರೀತಿಯಲ್ಲಿ ಕೈ ಜಾರಿ ಬಿಟ್ಟಿರ್ತಾರಂತೆ, ಅಲ್ಲಿಂದ ಜಾರಿ ಹೋಗ್ತಾರೆ, ಎಡಗೈನಲ್ಲಿ ಜಾರಿ ಹೋಗ್ತಕ್ಕಂಥದ್ದು. ಹಾಗಾಗಿ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ವಿನಿಯೋಗಿಸಿ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು, ಸಂಸ್ಥೆಗಳ ಆರ್ಥಿಕ ಪರಿಸ್ಥಿತಿಯನ್ನು ಚೆನ್ನಾಗಿ ಡೆವಲಪ್ ಮಾಡೋಣ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದರೆ, ಇನ್ನು ಹಣ ಉಳ್ಳಂಥವರು ಕೇವಲ ದುಡ್ಡಿಟ್ಟು ನಿಮ್ಮ ಮನೆ ಮತ್ತು ಬ್ಯಾಂಕ್ಗಳು ಇಷ್ಟನ್ನೇ ಉದ್ಧಾರ ಮಾಡ್ಕೊಂಡು ಹೋಗಲ್ಲ. ಎಲ್ಲೆಲ್ಲಿ ಸಮಾಜದಲ್ಲಿ ಅವಶ್ಯಕತೆ ಇದೆಯೋ ಅಂತಹ ಸಂಘ ಸಂಸ್ಥೆಗಳು ಕೂಡ ಸ್ವಲ್ಪ ಸ್ವಲ್ಪ ತ್ಯಾಗವನ್ನು ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಒಬ್ಬ ವ್ಯಕ್ತಿ ಹೇಳ್ತಾರೆ, ಉರಿಯ ತಡೆಯಬಹುದು ಸಿರಿಯ ತಡೆಯಲಾಗದು ಅಂತ. ಹಣ ಬಂದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಒಳ್ಳೊಳ್ಳೆ ಕಾಯಿಲೆಗೆ ಕೊಟ್ಟರೆ ಒಂದಿಷ್ಟು ತೃಪ್ತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಕಷ್ಟಗಳು ಬಂದಾಗ ಮಾಡಿದ ದಾನದಿಂದ ಒಂದಿಷ್ಟು ನೆಮ್ಮದಿ ಸಿಗುತ್ತೆ. ಅದನ್ನು ಪೂರ್ಣ ಕೂಡಿಟ್ಟು ಹಾಗೆ ಹೋದರೆ ಜಿಪ್ಪಣಂದನು ದಾನವಂತನಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನಂತಂದರೆ, ಜಿಪ್ಪಣ ದೊಡ್ಡವನ ಅಥವಾ ದಾನ ಕೊಡ್ತಕ್ಕಂಥ ದೊಡ್ಡವನ ಅಂತಂದರೆ ಜಿಪ್ಪಣನೇ ದೊಡ್ಡವನಂತ. ಯಾಕೆಂದರೆ ದಾನ ಕೊಡ್ತಕ್ಕಂಥವನು ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗ್ತಾನಂತೆ, ಜಿಪ್ಪಣ ಒಂದೇ ಬಾರಿ ಎಲ್ಲವನ್ನು ಕೂಡ ಬೇರೆ ಕೊಟ್ಟು ಹೋಗ್ತಾನೆ. ಆ ರೀತಿ ಯಾರದೋ ಆಸ್ತಿನ ಮಕ್ಕಳಿಗೂ ಇನ್ನೆಲ್ಲರಿಗೂ ಮಾಡಿ ಹೋಗೋದು. ಬದುಕಿದ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಅವಶ್ಯಕತೆ ಏನಿದೆಯೋ, ಎಲ್ಲಿ ನೀಡಿ ಸೊಸೈಟಿ ಇದೆಯೋ ಅಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ಆಯಾ ಕ್ಷಣದಲ್ಲಿ ಒಂದಿಷ್ಟು ಸಂತೋಷವನ್ನು ಪಟ್ಟದ್ದೇ ಆದರೆ ದುಡಿದ ದುಡ್ಡಿಗೆ ಒಂದಿಷ್ಟು ಸಾರ್ಥಕತೆ ಬರ್ತದೆ. ಬರೀ ಮಕ್ಕಳಿಗೆ ಕೂಡಿಡ್ತಾ ಹೋದರೆ ಅವ್ರು ಕೇಳ್ತಕ್ಕಂಥದ್ದು ಒಂದೇ, ಏನೆಲ್ಲ ಮಾಡಿದ್ರು ಕೊನೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನೀ ಮಾಡಿತ್ತು ಅಂತ. ನರೇಂದ್ರನೇ ಅವರ ಅಪ್ಪ ವಿಶ್ವನಾಥ ದತ್ತಳಿ ಕೇಳಿದ್ದಂತೆ, ಯಾರು ಸ್ವಾಮಿ ವಿವೇಕಾನಂದ ಆಗೋದಕ್ಕೂ ಮುಂಚೆ ನರೇಂದ್ರ ಏನು ಕೊಟ್ಟೆ ನೀನು ಅಂತ. ಅವರ ಅಪ್ಪ ಬುದ್ಧಿವಂತರದ್ದು ದೊಡ್ಡ ಕನ್ನಡಿ ಮುಂದೆ ತೆಗೆದುಕೊಂಡು ನಿಲ್ಲಿಸಿಬಿಟ್ಟು ನೋಡಿ ಏನು ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಆ ಧೈರ್ಯ ಇವತ್ತಿನ ಅಪ್ಪ ಅಂದರೆ ಖಂಡಿತ ಇಲ್ಲ, ಭಯಪಡ್ತಾರೆ, ಮಕ್ಕಳು ಭಯಪಡ್ತಾರೆ, ಅಮ್ಮನೂ ಭಯಪಡ್ತಾರೆ, ಅಪ್ಪನೂ ಭಯಪಡ್ತಾರೆ. ಇಂತಹ ದಿನಮಾನದಲ್ಲಿ ಸಂಘ ಸಂಸ್ಥೆಗಳಿಗೂ ಸ್ವಲ್ಪ ಕೊಟ್ಟು ಸೇವೆಯನ್ನು ಮಾಡ್ತಕ್ಕಂಥ, ಅದಕ್ಕೆ ಹೇಳಿದ್ದವರು ಉರಿಯ ತಡೆಯಬಹುದು. ಕಷ್ಟ ಬಂದರೆ ಹೇಗೋ ತಡ್ಕೊಂಡು ಬಿಡ್ತಾನೆ ಮನುಷ್ಯ, ಆದರೆ ತುಂಬ ಶ್ರೀಮಂತಿಕೆ ಬಂದದ್ದೇ ಆದರೆ ತಡೆಯೋಕ್ಕಾಗೋದಿಲ್ಲ, ಮಕ್ಕಳಿಗೂ ತಡೆಯೋಕ್ಕಾಗೋದಿಲ್ಲ, ಮನೆಯವ್ರಿಗೂ ತಡೆಯೋಕ್ಕಾಗೋದಿಲ್ಲ, ಅವನು ಕೂಡ ನಿಲ್ಲಕ್ಕಾಗೋದಿಲ್ಲ. ಏನಾದರೂ ಬಿಸಿಲು ಎಷ್ಟೇ ಇದ್ರೂ ಕೂಡ ಕೊಡೆ ಇಲ್ಲದೆ ಹೇಗೋ ನಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ, ಹೌದಲ್ಲ. ಅದೇ 4 ಹನಿಗಳು ಮಳೆ ಬಂದದ್ದೇ ಆದರೆ ಬೇಗ ಎಲ್ಲರೂ ಆಶ್ರಯನ ಪಡ್ಕೊಳ್ತಾರೆ. ಮಳೆ ಸಿರಿಯ ಸಂಕೇತನೇ, ಬಿಸಿಲು ಉರಿಯ ಸಂಕೇತ. ಬದುಕಿನಲ್ಲಿ ಬರ್ತಕ್ಕಂಥ ಕಷ್ಟವನ್ನು ಹೇಗೋ ತಡ್ಕೊಳ್ತಾನೆ,
ಇದ್ದಕ್ಕಿದ್ದಕ್ಕೆ ಶ್ರೀಮಂತಿಕೆ ದುಡ್ಡು ಹಣ ಹೆಚ್ಚು ಹೆಚ್ಚು ಆದಷ್ಟು ನಾನು ಬದುಕನ್ನ ತಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದನ್ನ ತಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದೇ ಮಾರ್ಗ ಏನಪ್ಪ ಅಂತಂದ್ರೆ, ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಂ ಜಗತ್ತು ತೀನ ತ್ಯಕ್ತೇನ ಗುಂಜೀತ ಮಾಕೃದಃ ಕಸ್ಯ ಸ್ವಿತಂ. ಈ ಜಗತ್ತಲ್ಲೂ ಕೂಡ ಈಶ್ವರಂತೆ, ಭಗವಂತ ನಿಮ್ಗೇನು ಕೊಟ್ಟಿದ್ದಾನೋ ಅದನ್ನು ನೀವು ಕೂಡ ಸ್ವಲ್ಪ ತಿಂದು ತ್ಯಾಗ ಭಾವನೆಯಿಂದ ಬೇರೆಯವ್ರಿಗೂ ಸ್ವಲ್ಪ ತಿನ್ನಿಸಿ ಅದರ ಮುಖಾಂತರ ಬದುಕನ್ನು ನಡೆಸಿ ಬೇರೆಯವರ ಆಸ್ತಿಗೆ ಬೇರೆಯವರ ಹಣಕ್ಕೆ ದುರಾಸೆ ಪಡಲಿಕ್ಕೆ ಹೋಗ್ಬಿಡಿ. ಯಾಕೆಂದ್ರೆ ಅದು ನಮ್ಮದೆಲ್ಲ ಬರಬೇಕಂತ